ಕಳೆದೆರಡು ದಿನಗಳಿಂದ ಹಾವೇರಿ ಜಿಲ್ಲೆಯಲ್ಲಿ ವರುಣ ಅಬ್ಬರಿಸಿ ಬೊಬ್ಬರಿಯುತ್ತಿದ್ದು ಜನತೆ ಕಂಗಾಲಾಗಿದ್ದಾರೆ. ಕೆರೆಕಟ್ಟೆಗಳೆಲ್ಲ ತುಂಬಿ ಹರಿಯುತ್ತಿದ್ದು ಪೊಲೀಸ್ ವಸತಿ ಗೃಹಗಳು, ಹಳೆ ಎಸ್ಪಿ ಕಚೇರಿ, ಡಿಆರ್ ಗ್ರೌಂಡ್ಗೆ ನೀರು ನುಗ್ಗಿದ್ದು ಸಿಬ್ಬಂದಿ ಪರದಾಡ್ತಿದ್ದಾರೆ. ವಸತಿ ಗೃಹದ ಪಕ್ಕದಲ್ಲಿರುವ ಹೆಗ್ಗರೆ ಕೆರೆ 900 ಎಕರೆ ವಿಸ್ತೀರ್ಣ ಹೊಂದಿದ್ದು ನಿನ್ನೆಯ ಮಳೆಗೆ ಇದು ಸಹ ತುಂಬಿ ಹರಿಯುತ್ತಿದೆ. ಇದರ ಪರಿಣಾಮವಾಗಿಯೇ ವಸತಿ ಗೃಹಕ್ಕೂ ನೀರು ನುಗ್ಗಿದೆ. ಎರಡು ದಿನಗಳಿಂದ ವಿದ್ಯುತ್ ಸ್ಥಗಿತಗೊಳಿಸಲಾಗಿದ್ದು ಮನೆಯಿಂದ ಹೊರ ಹೋಗಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪೊಲೀಸ್ ವಸತಿ ಗೃಹದ ಸಿಬ್ಬಂದಿ ಹಾಗೂ ಸ್ಥಳೀಯರ ಜೊತೆ ನಮ್ಮ ಪ್ರತಿನಿಧಿ ರಾಜು ಅಣಬೆ ಚಿಟ್ಚಾಟ್ ನಡೆಸಿದ್ದಾರೆ, ಬನ್ನಿ ನೋಡೋಣ. ಕಳೆದ 3 ದಿನಗಳಿಂದ ಹಾವೇರಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಮಳೆಗೆ ಏನು ಅಕ್ಷರಶಃ ಹಾವೇರಿ ಜಿಲ್ಲೆಯ ಜನತೆ ನಲಗಿದೆ ಅಂತಂದು ಹೇಳ್ಬೋದು. ಯಾಕೆಂದರೆ ಇಲ್ಲಿರ್ತಕ್ಕಂಥ ಹಾವೇರಿ ನಗರದ ಜೀವನಾಡಿಯಾದಂತಹ ಹೆಗ್ಗರೆ ಕೆರೆ ಇದೆ, ಅದು 900 ಎಕರೆಯಲ್ಲಿ ಇದೆ. ಅದು ಸಂಪೂರ್ಣವಾಗಿ ಭರ್ತಿಯಾಗಿ ಈಗಾಗಲೇ ಕೋಡಿ ಬಿಡಿದೆ. ಕೋಡಿ ಬಿದ್ದಿದ್ದ ಪರಿಣಾಮ ಈಗಾಗಲೇ ಏನು ಹಾವೇರಿ ಜಿಲ್ಲಾ ಪೊಲೀಸ್ DRR ಗ್ರೌಂಡ್ ಇದೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿ ಅಲ್ಲಿರ್ತಕ್ಕಂಥ ಏನು ಪೊಲೀಸ್ ಕ್ವಾರ್ಟರ್ಸ್ ಇದೆ, ಆ ಕ್ವಾರ್ಟರ್ಸ್ ಸಂಪೂರ್ಣವಾಗಿ ಜಲಾವೃತವಾಗಿ ನೋಡ್ಬೋದು. ಈಗ ನನ್ನ ದೃಶ್ಯದಲ್ಲಿ ಎಡಭಾಗದಲ್ಲಿ ನೋಡ್ಬೋದು ಏನು ಇಲ್ಲಿರ್ತಕ್ಕಂಥ ಏನು DRR ಕೆರೆಮತ್ತಳ್ಳಿ ಇದೆ. ಕೆರೆಮತ್ತಳ್ಳಿ ಇರ್ತಕ್ಕಂತಹ DRR ಗ್ರೌಂಡ್ ಮತ್ತು ಹಳೆ SP ಕಚೇರಿ ಇದೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿ ನೋಡ್ಬೋದು. ಯಾಕೆಂದರೆ ಇಲ್ಲಿರ್ತಕ್ಕಂಥ ಏನು 9 ಏನು ಪೊಲೀಸ್ ವಸತಿ ಗೃಹಗಳಿದೆ, ಅಷ್ಟು ಸಹ ಸಂಪೂರ್ಣವಾಗಿ ಜಲಾವೃತವಾಗಿ ಇಲ್ಲಿರ್ತಕ್ಕಂಥ ಬ್ಲಾಕ್ಗಳಲ್ಲಿ ಸಹ ಕೆಳ ಹಂತದಲ್ಲಿರ್ತಕ್ಕಂಥ ಬ್ಲಾಕ್ಗಳು ಸಂಪೂರ್ಣವಾಗಿ ನೀರಲ್ಲೇ ಜಲಾವೃತ. ಅಲ್ಲಿರ್ತಕ್ಕಂತಹ ಕುಟುಂಬಸ್ಥರು ಓಡಾಡುವುದು ಕಷ್ಟವಾಗಿದೆ. ಹೀಗಾಗಿ ಸಹ ಅಲ್ಲಿದ್ದ ಮಹಿಳೆಯರು ಸಹ ಏನು ಕೆಳಗೆ ಬರೋದಕ್ಕೆ ಏನು ಇರ್ತಾರೆ. ಯಾಕೆಂದರೆ ಇಲ್ಲಿರ್ತಕ್ಕಂತಹ ಕೆರೆಯಲ್ಲಿ ಇರತಕ್ಕಂಥ ವಿಷ ಜಂತುಗಳು ಸಹ ಇಲ್ಲಿ ಬಂದು ಇಲ್ಲಿರ್ತಕ್ಕಂತಹ ಪೆಳೆಯಲ್ಲಿ ಒಕ್ಕಣುವಂತಹ ಪರಿಸ್ಥಿತಿ ನಿಮಗೆ. ಅದಕ್ಕಾಗಿ ಸಹ ಇಲ್ಲಿರ್ತಕ್ಕಂತಹ ಮಹಿಳೆಯರು ಮತ್ತು ತಮ್ಮ ಮಕ್ಕಳನ್ನು ಏನು ಸ್ಕೂಲಿಗೆ ಕಳಿಸೋದಕ್ಕೂ ಹಿಂಜರಿತಿದ್ದಾರೆ. ಈಗಾಗಲೇ ಸಹ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಸಹ ಮನವಿ ಸಲ್ಲಿಸಿದರು, ಯಾವುದೇ ಇರತಕ್ಕಂಥ ಪ್ರಯೋಜನ. ಹಾಗಾಗಿ ಇಲ್ಲಿರ್ತಕ್ಕಂತಹ ಏನು ಪೊಲೀಸು ಕುಟುಂಬಸ್ಥರೇನಿದ್ದಾರೆ ಅವರು ಸಹ ಸಾಕಷ್ಟು ಬಾರಿ ನಮ್ಮನ್ನು ಇಲ್ಲಿದ್ದ ಸ್ಥಳಾಂತರ ಮಾಡಿ ಅಂತ ಇರ್ತದೆ. ಆದರೂ ಸಹ ಇದುವರೆಗೂ ಯಾವುದೇ ಅಧಿಕಾರಿಗಳು ಗಮನ ಸೆಳೆದ. ಹೀಗಾಗಿ ಸಹ ಇಲ್ಲಿರ್ತಕ್ಕಂತಹ ಸ್ಥಳೀಯರು ನಮ್ಮ ಜೊತೆ ಇದೆ. ಅವ್ರ ಇಲ್ಲಿ ದಿನ ಈಗ 2-3 ದಿನಗಳಿಂದ ಸಾಕಷ್ಟು ಸಹ ನೋವನ್ನು ಅನುಭವಿಸಿದ್ರೆ ಅವ್ರು ನಮ್ಮ ಜೊತೆ ಕೇಳದ ಅವ್ರು ಏನ್ ಹೇಳ್ತಾರೆ ಬಂದು ನೋಡಿ ಹೋಗ್ತಾರೆ. ಅದಕ್ಕೆ ಏನು ಪರಿಹಾರ ಮಾಡಿಲ್ಲ ಸರ್. ಅದಕ್ಕೆ ಈಗ ಮಕ್ಕಳು ಅಲ್ಲ ಹೆಂಗಮ್ಮ ನೀರೆಲ್ಲ ಬರುತ್ತೆ, ಮಕ್ಕಳೆಲ್ಲ ಸ್ಕೂಲ್ ಬಿಡಿಸಿದ್ವಿ ಸರ್. ನಾವಿವತ್ತು ಮಕ್ಕಳು ನೀರಲ್ಲಿ ಹೆಂಗ್ ಹೋಗ್ಬೇಕು ಸರ್, ಹಾವುಗಳು ಓಡಾಡ್ತಿದ್ದೇವೆ, ಎಲ್ಲ ಕೆಟ್ಟ ಪ್ರಾಣಿಗಳು ವಿಷ ಜಂತುಗಳು ಓಡಾಡ್ತಿದ್ದೇವೆ. ಹಾಗಾಗಿ ಮಕ್ಕಳು ಸ್ಕೂಲ್ ಬಿಡಿಸಿದೀವಿ ಇವತ್ತು. ಏನ್ ಹೇಳ್ತೀರಮ್ಮ ಈ ಪರಿಸ್ಥಿತಿ ನೋಡಿ? ಗಂಜಿ ಕೇಂದ್ರ ಬೇಡ್ರಿ ಸರ್, ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಡ್ರಿ. ಪ್ರತಿ ವರ್ಷ ನಾವು ಇದನ್ನೇ ಕೇಳ್ಕಂತಾನೆ ಇದೀವಿ. ಗಂಡ್ ಮಕ್ಳು ಮನೇಲಿ ಇರಲ್ಲ, ನಾವ್ ಹೆಣ್ಮಕ್ಳು ಅಷ್ಟೇ ಇರ್ತೀವಿ. ನಮಗೆ ಬೇರೆ ವ್ಯವಸ್ಥೆ ಮಾಡ್ಕೊಡ್ರಿ. ಕರೆಂಟ್ ಇಲ್ರಿ ಸರ್, ರಾತ್ರಿ 9 ಗಂಟೆಯಿಂದ ಇನ್ನವರಿಗಾದ್ರೂ ಕರೆಂಟ್ ಇಲ್ರಿ ಸರ್. ನಾವ್ ಹೆಂಗ್ ಮಾಡ್ಕೋಬೇಕು ನೀವೇ ವಿಚಾರ ಮಾಡ್ರಿ. ಗಂಜಿ ಕೇಂದ್ರ ಮಾತ್ರ ನಮಗೆ ಬೇಡ, ಬೇರೆ ವ್ಯವಸ್ಥೆ ಮಾಡ್ಕೊಡ್ರಿ. ನಾವ್ ಅಷ್ಟೇ ಕೇಳೋದು. ಓಕೆ, ಇದಿಷ್ಟೇನು ಕುಟುಂಬ ಪೊಲೀಸ್ ಕುಟುಂಬಸ್ಥರ ಮಾತು. ಇಲ್ಲಿ ಸಹ ಏನು ಸಾಕಷ್ಟು ವಿಷ ಜಂತುಗಳು ಬರ್ತವೆ, ನಮಗೆ ಸಾಕಷ್ಟು ಸಹ ಏನು ಇಲ್ಲಿ ಕಷ್ಟ ಆಗ್ತದೆ. ಇದುವರೆಗೂ ಸಹ ಯಾವುದೇ ಅಧಿಕಾರಿಗಳು ಸ್ಪಂದಿಸಿ, ಇನ್ನಾದರೂ ಸಹ ಅಧಿಕಾರಿಗಳು ಸ್ಪಂದಿಸಿ ಅನ್ನೋದು ಇವರ ಒಂದು ಆಶಯ ಇದೆ. ಕ್ಯಾಮ್ರಾ ಸಂಪುಟ ರಾಜನಗರ T5 ಹಾವೇರಿ.